ಗಾದೆ ಮಾತುಗಳು. ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ. ಕೂಳಿಗೆ ಕೇಡು ಭೂಮಿಗೆ ಭಾರ. ಕೂಳಿಗೆ ಕೇಡು ಭೂಮಿಗೆ ಭಾರ. ಕೇಳಿದ್ದೆಲ್ಲ ನಂಬಬಾರದು, ತಿಳಿದದ್ದೆಲ್ಲ ಹೇಳಬಾರದು. ಕೂಳು ಕುತ್ತ, ನೀರು ಪಿತ್ತ. ಕೆಟ್ಟು ಬದುಕಬಹುದು, ಬದುಕಿ ಕೆಡಬಾರದು. ಕೆಟ್ಟು ನೆಂಟರ ಸೇರಬೇಡ, ಕೊಟ್ಟ ಧರ್ಮ ತಿರುಗಿ ಕೇಳಬೇಡ. ಕುರಿ ಕೊಬ್ಬಿದಷ್ಟು ಕುರುಬನಿಗೆ ಲಾಭ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಒಕ್ಕಲಿಗ ನೊಕ್ಕಿದರೆ ಒಕ್ಕುವುದು ಜಗವೆಲ್ಲ. 20 ವರ್ಷಕ್ಕೆ ಅಧಿಕಾರ ಬರಬಾರದು. ಕಿರಿದಾಗಿ ಕಟ್ಟಿ ಹಿರಿದಾಗಿ ಬಾಳು. ಕೈಗೆ ಬಂದ ತುತ್ತು ಬಾಯಿಗೆಲ್ಲ. ಕಿಡಿಯಿಂದ ಕಾಡು ಸುಡಬಹುದು. ಕೂತು ಉಣ್ಣುವನಿಗೆ ಕುಡಿಕೆ ಹೊನ್ನು ಸಾಲದು. ಕಾರಿಯಾಗುವವರಿಗೆ ಕತ್ತೆಯ ಕಾಲನ್ನಾದರೂ ಹಿಡಿಯಬೇಕು. ಕಾವಿ ಹುಟ್ಟವರೆಲ್ಲ ಸನ್ಯಾಸಿಗಳಲ್ಲ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಕಾಯ ಅಳಿದರೂ ಕೀರ್ತಿ ಉಳಿಯಬೇಕು. ಕಾಸಿದ್ದರೆ ಮೈಸೂರು, ಇಲ್ಲದಿದ್ದರೆ ಮೈಸೂರು. ಕಾಗೆ ಕೂಡುವುದಕ್ಕೆ, ಟೊಂಗೆ ಮುರಿಯುವುದಕ್ಕೆ. ಕಾದು ದುಡಿಯುವುದಕ್ಕಿಂತ ಕೂಡಿ ಬಾಳುವುದು ಲೇಸು. ಕಾಮಾಲೆಯಾದವನಿಗೆ ಜಗತ್ತೇ ಹಳದೆ. ಕಸ ತಿನ್ನುವುದಕ್ಕಿಂತ ತುಸು ತಿನ್ನುವವನು ಮೇಲು. ಕಳ್ಳನ ಕೈಗೆ ಕೀಲಿಕೈ ಕೊಟ್ಟಂತೆ. ಕಾಂಚಾಣೇನ ಕಾರ್ಯಸಿದ್ಧಿ, ಕಾಯಕವೇ ಕೈಲಾಸ. ಕರೆದು ಹೆಣ್ಣು ಕೊಟ್ಟರೆ ಅಳಿಯನಿಗೆ ಮಲರೋಗ. ಕನ್ನಡಿಯೊಳಗಿನ ಗಂಟೆಗಿಂತ ಕೈಯೊಳಗಿನ ದಂಟೆಯೇ ಲೇಸು. ಕದ್ದು ಹೋಳಿಗೆ ಕೊಟ್ಟರೆ ಬೆಲ್ಲ ಇಲ್ಲಂದ. ಕತ್ತಿಯ ಗಾಯ ಮಾಯಬಹುದು, ಮಾತಿನ ಗಾಯ ಮಾಯದು. ಕಣ್ಣು ಮುಚ್ಚಿಕೊಂಡು ಬೆಕ್ಕು ಹಾಲು ಕುಡಿದ ಹಾಗೆ. ಕದ್ದ ಕೈ ಕಡಿಯದೆ ಬಿಡದು. ಕಣ್ಣು ಕುರುಡಾದರೆ ಬಾಯಿ ಕುರುಡೆ. ಕಂಡುಗ ಉಣ್ಣೋರ ಮನೆಗೆ ಕಡ ಯಾರು ಕೊಟ್ಟಾರು. ಸಿರಿ ಬಂದ ಕಾಲಕ್ಕೆ ಕರಿದು ದಾನವ ಮಾಡು. ಸಿಟ್ಟು ತನ್ನ ವೈರಿ, ಸಮಾಧಾನ ಪರರ ವೈರಿ. ಸುಖದಲ್ಲಿ ಯುಗ 1 ನಿಮಿಷ. ಹಣ್ಣು ಹಚ್ಚಿ ತಿನ್ನು, ಹೂವು ಕೊಟ್ಟು ಮುಡಿ. ತಾನುಂಟೋ 3 ಲೋಕ ಉಂಟೋ, ಧೈರ್ಯವಿದ್ದವರಿಗೆ ದೈವ ಸಹಾಯ. ಜನಕ್ಕಂಜದಿದ್ದರೂ ಮನಕ್ಕಂಜಿ ನಡೆ. ತನ್ನ ಕೋಳಿ ಕೂಗಿದಾಗಲೇ ಬೆಳಗಾಯಿತು ಎಂದ ಹಾಗೆ. ಉಪ್ಪಿಟ್ಟವನನ್ನು ಮುಪ್ಪಿನ ತನಕ ನೆನೆ. ಉಪ್ಪರಿಗೆ ಮೇಲಿದ್ದರೂ ತಿಪ್ಪೆ ಮರಿಬಾರದು. ಉದ್ಯೋಗಂ ಪುರುಷ ಲಕ್ಷಣಂ. ಹನುಮಪ್ಪ ಹಗ್ಗ ಕಡಿಯುವಾಗ. ಹಣವಿಲ್ಲದವನು ಹೆಣಕ್ಕಿಂತ ಕಡೆ. ಮರಕ್ಕೆ ಚಿಗುರಿರಬೇಕು, ಮನಸ್ಸು ಹಗುರಿರಬೇಕು. ಹಿತ್ತಲ ಗಿಡ ಮದ್ದಲ್ಲ, ಹಳೆಯ ಗಂಡನ ಪಾದವೇ ಗತಿ. ಹಿರಿಯ ಮಗನಾಗಬೇಡ, ಕಿರಿಯ ಸೊಸೆಯಾಗಬೇಡ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹೆಸರು ಸಕ್ಕರೆಪ್ಪ, ತಿನ್ನಲು ಕೂಳಿಲ್ಲ. ಹುಟ್ಟ ಅಣ್ಣ ತಮ್ಮಂದಿರು ಬೆಳೆಯುತ್ತಾ ದಾಯಾದಿಗಳು. ಹಾಲಿಗಿಂತ ಕೆನೆ ರುಚಿ. ಹಸಿದು ಹಲಸು ತಿನ್ನು, ಉಂಡು ಮಾವು ತಿನ್ನು. 'ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ'.
ಹಿರಿಯಕ್ಕ ಚಾಡಿ ಮನೆ ಮಂದಿಗೆಲ್ಲ ಮಾಡಿದ್ದೇ ಹಾಡು ಕಿಸ್ಪಾಯಿದಾರ ಹಾಡೋರಿಗೆ ಉಳಿದವನೇ ಗೌಡ ಹಸಿದವನೇ ಬಲ್ಲ ಹಸಿವೆಯ ಸಂಕಟ ಶ್ರೀಮಂತರ ಮನೆ ನೋಟ ಚಂದ ಬಡವನ ಊಟ ಚಂದ ಹಣ್ಣೆಲೆ ಉದುರಿದಾಗ ಚಿಗುರಲೆ ನಕ್ಕಿದಂತೆ ಹಣ ಮಾತಾಡಿದಾಗ ಸತ್ಯ ಮೂಕಾಗುತ್ತದೆ. ಹೊತ್ತು ಜುಟ್ಟು ಹೊಟ್ಟೆಗಿರಬಾರದು ಎರಡು ತುರವು ಇರಲಾರವು ಹಂಗಿನರ ಮನೆಗಿಂತ ವಿಂಗಡದ ಮನೆ ಲೇಸು ಹಂದಿ ಇದ್ದರೆ ಕೇರಿ ಶುದ್ಧ ನಿಂದಕರಿದ್ದರೆ ಜಾಣ ಶುದ್ಧ ಸೋಲು ಗೆಲುವಿನ ಮೆಟ್ಟಿಲು ಹತ್ತು ಕಟ್ಟುವ ಬದಲು ಒಂದು ಮುತ್ತು ಕಟ್ಟು ಹಲಸಿನ ಹಣ್ಣು ಬೇಕು ಅಂಟು ಬೇಡ ಅಂದರೆ ಹೇಗೆ ಹಂದಿಗೆ ಹಲವು ಮರಿ ಸಿಂಹಕ್ಕೆ ಒಂದೇ ಮರಿ ಹತ್ತು ಮಕ್ಕಳ ತಾಯಿಯಾದರೂ ಸತ್ತ ಮಗನ್ನ ಮರೆಯಲ್ಲ ಸಾಹುಕಾರ ಹಾಗೆ ತೆಗೆಯುವುದರೊಳಗೆ ಬಡವರ ಹೆಣ ಬಿದ್ದ ಸಿಪ್ಪೆ ತಿಂದವ ಸಿಕ್ಕಿಕೊಂಡ ಹಣ್ಣು ತಿಂದವ ಜಾರಿಕೊಂಡ 1000 ಕುದುರೆ ಸರದಾರ ಮನೆ ಹೆಂಡತಿಗೆ ಗುಲಾಮ ಸಲಿಗೆಯ ನಾಯಿ ತಲೆಗೇರಿತು ಸಾಲ ಕೊಟ್ಟು ಸ್ನೇಹಿತರನ್ನು ಕಳೆದುಕೊಳ್ಳಬಾರದು 1000 ಚಿತ್ರಗಳನ್ನು ಒಂದು ಮೊಸೆ ನುಂಗಿತ್ತು ಸಾಲವೇ ಶೂಲ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಸಂತೋಷವೇ ಯೌವನ ಚಿಂತೆಯೇ ಮುಪ್ಪು ಸಂತೋಷವೇ ಯೌವನ ಚಿಂತೆಯೇ ಮುಪ್ಪು ಸಮಯಕ್ಕೆ ಬಾರದ ಬುದ್ಧಿ 1000 ಇದ್ರೂ ಲದ್ದಿ ಸ್ವಧರ್ಮ ತಪ್ಪಿದರೂ ಅಧರ್ಮ ಮಾಡಬಾರದು ಸರ್ಪನ ಕೂಡ ಸರಸ ಸಂಗ ಸಾವಿನ ಕೂಡ ಹೋಗದವರಿಗೆ ದಾರಿ ಕೇಳಿದಂತೆ ಒಳಗೆ ಹಾರಿದರೂ ಅಳೆದು ಹಾಕು ಒಳಗೆ ಹಾಕಿದರೂ ಅಳೆದು ಹಾಕು ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ ಬಂಡೆಬಾಯಿ ಇದ್ದರೆ ಹಿಂಡು ಎಮ್ಮೆ ಇದ್ದ ಹಾಗೆ ಹೆತ್ತಮ್ಮನ ಬಾಧೆ ಅತ್ತೆಮ್ಮನಿಗಿಲ್ಲ ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ ಹುಲಿ ಹೊಟ್ಟೆಯಲ್ಲಿ ನೆರೆ ಹುಟ್ಟುವ ಹಾಗೆ ಹಾಲು ಮಾರಿದ್ದು ಹಾಲಿಗೆ ನೀರು ಮಾರಿದ್ದು ನೀರಿಗೆ ಹೆಂಗಸರ ಬುದ್ಧಿ ಮೊಣಕಾಲ ಕೆಳಗೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲ ಮುಟ್ಟಿ ನೋಡಿಕೊಂಡ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದಂತೆ ಸುಳ್ಳು ದೇವರಿಗೆ ಕಳ್ಳ ಪೂಜಾರಿ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಸಂಕಟ ಬಂದ ಹಾಗೆ ವೆಂಕಟೂ ರಮಣ ಶಕ್ತಿಗಿಂತ ಯುಕ್ತಿ ಮೇಲು ಶಂಕದಿಂದ ಮಾತ್ರ ಬಂದರೆ ತೀರ್ಥ ಶ್ರೀಗಂಧದ ಕೊರಡು ತೇದಷ್ಟು ಪರಿಮಳ ವೈದ್ಯ ಹೇಳಿದ್ದೇ ರೋಗ ಭಾಗವತ ಹೇಳಿದ್ದೇ ರಾಗ ವ್ಯಾಪಾರ ನಿಮಿಷ ಆರಂಭ ವರುಷ ವೇದ ಸುಳ್ಳಾದರೂ ಗದಿ ಸುಳ್ಳಾಗದು ವಿದ್ಯೆ ಇಲ್ಲದವ ಅದ್ದೆಗಿಂತ ಕಡೆ ದೊಡ್ಡಪ್ಪ ವಿದ್ಯೆ ಅದರಪ್ಪ
ಚಿನ್ನ ಸಿಕ್ಕರೂ ಗಿಣ್ಣ ಸಿಗುವುದಿಲ್ಲ. ಮಾತಿಗಿಂತ ಕೃತಿ ಮೇಲು. ವಿನಾಶಕಾರವೇ ವಿಪರೀತ ಬುದ್ಧಿ. ವೈದ್ಯನ ಮಗ ವ್ಯಾಧಿಗ್ರಸ್ತ. ವಜ್ರ ಸಾಣೆ ಹಿಡಿದಂತೆ. ವಸಂತ ಕಾಲ ಬಂದಾಗ ಕಾಗೆಯೇ, ಕೋಗಿಲೆಯೇ. ದ್ವೇಷದಿಂದ ಇಂದ್ರ ಕೆಟ್ಟ, ದ್ವೇಷದಿಂದ ಕೌರವ ಕೆಟ್ಟ. ರಾಗಿ ತಿಂದು ನಿರೋಗಿಯಾದ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂತೆ. ರವಿ ಕಾಣುವುದನ್ನು ಕವಿ ಕಂಡ, ರಾತ್ರಿ ಮಲಗಿದ ಕೂಡಲೇ ಹಗಲು. ರಾವಣನ ಹೊತ್ತಿಗೆ ಕಾಸಿನ ಮಜ್ಜಿಗೆಯೇ, ಕೆಸರಲ್ಲಿ ಕಲ್ಲು ಹಾಕಿ ಮೈಮೇಲೆ ಸಿಡಿಸಿಕೊಂಡರಂತೆ. ಯಾವ ಹೊತ್ತದಲ್ಲಿ ಯಾವ ಹಾವಿ ಇರುವುದು? ಯಾರೂ ಇಲ್ಲದ ಊರು ಸೂರೆಯಾದರೇನು? ಊರಿಗೆ ಅರಸನಾದರೂ ತಂದೆಗೆ ಮಗ.